ಬೆಂಗಳೂರಿನಲ್ಲಿ ಬೆಳಿಗ್ಗೆಯಿಂದಲೂ ಮಳೆ ಅಬ್ಬರಿಸ್ತಾ ಇದೆ. ಬೆಂಗಳೂರಿನಲ್ಲಿ 11 ಗಂಟೆ ಆದರೂ ಕೂಡ ಕಗ್ಗತ್ತಲ ವಾತಾವರಣ ಇದೆ. ಬೆಂಗಳೂರಿನಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ಬೆಳಿಗ್ಗೆಯಿಂದಲೂ ಕೂಡ ಮಳೆ ಅಬ್ಬರಿಸ್ತಾ ಇದೆ. ಇಷ್ಟೊತ್ತಿಗೆಲ್ಲ ಮಳೆ ಆರಂಭ ಆಗಬೇಕಾಗಿತ್ತು. ಹಲವು ಕಡೆ ಮಳೆಗಾಗಿ ಪೂಜೆ ಪುನಸ್ಕಾರಗಳು ಕೂಡ ನಡೆದಿದೆ. ಆದರೆ ಇವತ್ತಿನಿಂದ ಬೆಂಗಳೂರಿನಲ್ಲಿ ಮಳೆ ಸುರಿತಾ ಇದೆ, ಧಾರಾಕಾರ ಮಳೆ. ಬೆಳಿಗ್ಗೆ 11 ಗಂಟೆ ಆದರೂ ಸಹ ಕಗ್ಗತ್ತಲ ವಾತಾವರಣ ಇದೆ ಬೆಂಗಳೂರಿನಲ್ಲಿ. ಮುಂಜಾನೆಯಿಂದಲೇ ಕತ್ತಲು ಆವರಿಸಿದೆ. ರಸ್ತೆ ತುಂಬೆಲ್ಲ ನೀರು, ವಾಹನ ಸವಾರರು ಪರದಾಡ್ತಾ ಇದ್ದಾರೆ, ಜೋರಾಗಿ ಮಳೆ ಸುರಿತಾ ಇದೆ. ಬೆಳಿಗ್ಗೆ ಕಚೇರಿಗೆ ತೆರಳೋರಿಗೆ ಕಿರಿಕಿರಿ ಆಗಿದೆ. ಧಾರಾಕಾರ ಮಳೆಯಿಂದ ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ಇದೆ. ಇದು ಬೆಂಗಳೂರಿನ ಚಿತ್ರಣ. ಇದು ಮಳೆಗಾಗಿ ಈಗಾಗಲೇ ಜನ ಪರಿತಪಿಸ್ತಾ ಇದ್ರು, ಆದರೆ ಬೆಂಗಳೂರಿನಲ್ಲಿ ಮಳೆ ಸುರಿದಿದೆ. ಅದರ ದೃಶ್ಯವನ್ನು ನೋಡ್ತಾ ಇದ್ರಿ. ವಿಧಾನಸೌಧ, ಹಲಸೂರು, ಆನಂದರಾವ್ ಸರ್ಕಲ್ ಎಲ್ಲ ಏರಿಯಾಗಳಲ್ಲಿ ಮಳೆಯ ಅಬ್ಬರ ಯಾವ ರೀತಿ ಇದೆ ಅಂತ. ಬೆಳಿಗ್ಗೆಯಿಂದಲೂ ಬೆಂಗಳೂರಿನಲ್ಲಿ ಮಳೆ ಆರ್ಭಟಿಸ್ತಾ ಇದೆ. ಇನ್ನು ಬೆಂಗಳೂರಿನಲ್ಲಿ ಸುರಿತಾ ಇರುವಂತಹ ಮಳೆ ಪರಿಸ್ಥಿತಿ ಹೇಗಿದೆ? ಹಲಸೂರು ರೋಡ್ನಿಂದ ನಮ್ಮ ಪ್ರತಿನಿಧಿ ರಕ್ಷಾ ಸಂಪರ್ಕದಲ್ಲಿದ್ದಾರೆ. ರಕ್ಷಾ, ಮಳೆ ಬರಲಿ ಮಳೆ ಬರಲಿ ಅಂತ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ರು. ಬೆಂಗಳೂರಿನಲ್ಲಿ ಮಳೆ ಅಂತೂ ಸುರಿತಾ ಇದೆ. ಸೊ ಹಲಸೂರಿನಲ್ಲಿದ್ದೀರಿ, ಅಲ್ಲಿನ ಚಿತ್ರಣ ಯಾವ ರೀತಿಯಾಗಿದೆ? ಬೆಳಗ್ಗೆ ಬೆಳಗ್ಗೆ ಮಳೆ ಸುರಿತಾ ಇದೆ ಅಂದರೆ ವಾಹನ ಸವಾರರಿಗೆ, ಕೆಲಸಕ್ಕೆ ಹೋಗೋರಿಗೆ ಬಹಳ ಕಿರಿಕಿರಿ. ಎಸ್ ಶ್ವೇತಾ, ಬೆಳಗ್ಗೆ 6 ಗಂಟೆಯಿಂದಲೇ ಒಂದು ರೀತಿಯಾದಂಥ ಹೊಸ ವಾತಾವರಣವನ್ನು ಬೆಂಗಳೂರಿನಲ್ಲಿ ಎಲ್ಲರೂ ನೋಡ್ತಾ ಇದ್ದಾರೆ. ಫುಲ್ ಕೂಲ್ ಆಗಿದೆ. ಈಗಾಗಲೇ ಬೆಳಗ್ಗೆ 11 ಗಂಟೆ ಆದರೂ ಕೂಡ ವಾತಾವರಣವನ್ನು ನಾವು ನೋಡಿದಾಗ 6-6:30 ಯಾವ ರೀತಿಯಾದಂಥ ತಂಪಾದ ವಾತಾವರಣ ಇರುತ್ತೋ ಅದೇ ರೀತಿಯ ವಾತಾವರಣದ ಇಡೀ ಬೆಂಗಳೂರಿನಾದ್ಯಂತ ಇದೆ ಅಂತ ಹೇಳ್ಬೋದು. ಸದ್ಯ ನಾನು ಹಲಸೂರಿನಲ್ಲಿದ್ದೀನಿ. ಈ ಹಲಸೂರಿನಲ್ಲಿರುವಂತಹ ನಾವು MG ರೋಡ್ ಕಡೆಗೆ ಹೋಗುವಂತಹ ಒಂದು ಜಾಗವನ್ನು ನೀವು ನೋಡ್ಬೋದು. ಮಣಿಪಾಲ್ ಸೆಂಟ್ರ್ ಎಲ್ಲ ಇದೆಯಲ್ಲ, ಆ ಒಂದು ಸರ್ಕಲ್ನಲ್ಲಿ ಇರುವಂತಹ ಒಂದು ಸ್ಥಳ. ಸೊ ಇಲ್ಲಿ ವಾತಾವರಣ ಹೇಗಿದೆ ಅಂತ ನಾವು ನೋಡೋದಾದರೆ, ಟ್ರಾಫಿಕ್ ಜಾಮ್ ಕೂಡ ಎಲ್ಲ ಕಡೆ ಆಗ್ತಾ ಇರತಕ್ಕಂಥದ್ದು. ಪ್ರತಿ ಸಿಗ್ನಲಲ್ಲೂ ಕೂಡ ಬಹಳಷ್ಟು ದೊಡ್ಡ ದೊಡ್ಡ ಕ್ಯೂ ಇದೆ. ಟ್ರಾಫಿಕ್ ಈಗ ಮೂಮೆಂಟ್ ಸಿಗ್ನಲ್ ಮೂಮೆಂಟ್ ಇರೋದ್ರಿಂದ ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿ ಕಾಣಿಸ್ತಾ ಇದೆ. ಇನ್ನು ಎಲ್ಲರೂ ಕೂಡ ಮಳೆಯಿಂದ ರಕ್ಷಣೆಗೆ ಒಳಗಾಗಲಿಕ್ಕೆ ಛತ್ರಿಗೆ ಮೊರೆ ಹೋಗಿರ್ತಕ್ಕಂಥದ್ದು, ಕೊಡೆಗಳನ್ನು ತಮ್ಮ ಕೈಯಲ್ಲಿ ಹಿಡ್ಕೊಂಡು ಅವರು ಮುಂದೆ ಸಾಗ್ತಾ ಇರತಕ್ಕಂಥದ್ದು ನೋಡ್ತೀವಿ. ಜೊತೆಗೆ ಸಾಕಷ್ಟು ಜನ ಕೋಟ್ಗಳನ್ನ ಧರಿಸಿ, ಜಾಕೆಟ್ಗಳನ್ನ ಧರಿಸಿ ಕೂಡ ಓಡಾಟವನ್ನು ನಡೆಸ್ತಾ ಇದ್ದಾರೆ. ರೈನ್ ಕೋಟ್ಗಳಿಗೆ ಮೊರೆ ಹೋಗಿರ್ತಕ್ಕಂಥದ್ದನ್ನ ಕೂಡ ನೋಡ್ತಾ ಇದ್ದೀವಿ. ಟೂ ವೀಲರ್ ಸವಾರರು ಏನಿದ್ದಾರೆ ಅವರೆಲ್ಲರೂ ಕೂಡ ರೈನ್ ಕೋಟನ್ನು ಹಾಕ್ಕೊಂಡು ಅವ್ರ ದಿನನಿತ್ಯದ ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ ಶ್ವೇತಾ. ಯಾಕಂತಂದರೆ ಇದು ಸರಿಯಾಗಿ ಎಲ್ಲರೂ ಕೂಡ ಕೆಲಸ ಕಾರ್ಯಗಳಿಗೆ ತೆರಳುವಂತಹ ಸಮಯ ಬೆಂಗಳೂರಿನಲ್ಲಿ ಅಂತ ಹೇಳ್ಬೋದು. ಇಂತಹ ಸಂದರ್ಭದಲ್ಲಿ ಬೆಳಗ್ಗಿನಿಂದಲೂ ಕೂಡ ಮಳೆ ಬಿಟ್ಟಿಲ್ಲ. ಎಲ್ಲೋ ಒಂದು ಕಡೆ ಇನ್ನೊಂದು 1/2 ಅವರ್ಗೆ ಮಳೆ ಕಡಿಮೆ ಆಗುತ್ತೆ, ಆನಂತರ ಹೋಗೋಣ ಆಫೀಸಿಗೆ ಅಂತ ಅಂದ್ಕೊಂಡ್ರೂ ಕೂಡ ಆ ರೀತಿಯ ವಾತಾವರಣ ಎಲ್ಲೂ ಕಾಣಿಸ್ತಾ ಇಲ್ಲ. ಬೆಳಗ್ಗೆ ಜಿಟಿ ಜಿಟಿ ಮಳೆಯಿಂದ ಶುರುವಾದಂಥದ್ದು, ಅಂದರೆ ಅತ್ತ ಬರೋದು ಇಲ್ಲ ಜೋರಾಗಿ, ಇತ್ತ ನಿಲ್ಲೋದು ಇಲ್ಲ ಅನ್ನೋ ರೀತಿಯಲ್ಲಿ ಜಿಟಿ ಜಿಟಿ ಮಳೆಯಿಂದ ಶುರುವಾದಂತಹ ಈ ಮಳೆ ಏನಿದೆ, ನಂತರ ಒಂಥರ ಹೂ ಮಳೆ ಅಂತ ಹೇಳ್ಬೋದು. ಅಂದರೆ ಮಳೆ ಬರ್ತಾ ಇದ್ರೂ ಕೂಡ ಸದ್ದು ಆಗಲ್ಲ, ಆ ರೀತಿಯಾಗಿ ಹೂ ಮಳೆಯ ರೀತಿಯಲ್ಲಿ ಆಗ್ತಾ ಇತ್ತು. ಇದೀಗ ಕೆಲವೊಂದು ಕಡೆ ಸಾಧಾರಣ ಮಳೆ ಕೂಡ ಆಗಿದೆ. ನಮಗೆ ಹವಾಮಾನ ಇಲಾಖೆಯಿಂದ ಹೇಳ್ತಾ ಇರ್ತಾರೆ, ನೀವು ನೋಡಿರ್ಬೋದು, ಸಾಧಾರಣ ಮಳೆ ಆಗುವ ಸಾಧ್ಯತೆ ಅಂತ. ಆ ರೀತಿಯಾಗಿ ಬೆಂಗಳೂರಿನಾದ್ಯಂತ ಸಾಧಾರಣ ಮಳೆ, ಜಿಟಿ ಜಿಟಿ ಮಳೆ, ಈ ರೀತಿಯಾದಂಥ ವಾತಾವರಣವನ್ನು ನಾವು ನೋಡ್ತಾ ಇದ್ದೀವಿ. ಬೆಂಗಳೂರಿನೆಲ್ಲರೂ ಭಾರೀ ಮಳೆ ಬಂದಂಥ ಸಂದರ್ಭದಲ್ಲಿ ಮಾತ್ರ ಅನಾಹುತಗಳು ಸಂಭವಿಸ್ತವೆ. ಸೊ ಭಾರೀ ಮಳೆ ಬಂದು ಕಂಟಿನ್ಯೂಸ್ 1/2 hour, 1 hour ಮಳೆ ಸುರಿದಂಥ ಸಮಯದಲ್ಲಿ ಒಂದೇ ಕಡೆಯಲ್ಲಿ ಅನಾಹುತಗಳು ಸಂಭವಿಸುವ ಸಾಧ್ಯತೆಗಳಿರುತ್ತೆ. ಇನ್ನು BBMP ಕೂಡ ಈಗಾಗಲೇ ಅನಾಹುತ ಸಂಭವಿಸೋದ್ರಿಂದ ಎಚ್ಚೆತ್ಕೊಂಡಿರೋದ್ರಿಂದ ಕೆಲವೊಂದು ಕಡೆ ಅಂಡರ್ಪಾಸ್ಗಳನ್ನ ಕ್ಲೋಸ್ ಮಾಡಿದೆ. ಕಾವೇರಿ ಜಂಕ್ಷನ್ ಇರ್ಬೋದು, KR ಸರ್ಕಲ್ ಇರ್ಬೋದು, ಅಲ್ಲೆಲ್ಲ ಕೂಡ ಅಂಡರ್ಪಾಸ್ಗಳನ್ನ ಕ್ಲೋಸ್ ಮಾಡಿದೆ. ಹಾಗಾಗಿ ಆ ಭಾಗದಲ್ಲೂ ಕೂಡ ಅತಿ ಹೆಚ್ಚಿನ ಟ್ರಾಫಿಕ್ ಜಾಮ್ನ ನಾವು ನೋಡ್ತಾ ಇದ್ದೀವಿ. ಎಲ್ಲ ಟೂ ವೀಲರ್ ವಾಹನ ಸವಾರರನ್ನು ನೀವು ಗಮನಿಸ್ಬೋದು ಶ್ವೇತಾ. ಎಲ್ಲರೂ ಕೂಡ ಜಾಕೆಟ್ಗಳನ್ನು ಹಾಕ್ಕೊಂಡು, ಹೆಲ್ಮೆಟ್ಗಳನ್ನ ಧರಿಸ್ಕೊಂಡು, ಸಂಪೂರ್ಣವಾಗಿ ಮಳೆಗೆ ಸನ್ನದ್ಧರಾಗಿ ಯಾವ ರೀತಿ ಬರ್ಬೋದು, ಮಳೆಯಲ್ಲಿ ನೆನೆದನೇ ಇರೋ ರೀತಿಯಲ್ಲಿ ಆ ರೀತಿಯಾಗಿ ಬಂದಿರತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇನ್ನು ಪಾದಚಾರಿಗಳೇನಿದ್ದಾರೆ ಅವರು ಛತ್ರಿಯನ್ನು ಹಿಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಶ್ವೇತಾ ನಾವು ನೋಡ್ಬೋದು. ಈ ಬಾರಿ ಹವಾಮಾನ ಇಲಾಖೆಯಿಂದ ಮಾಹಿತಿ ಇದ್ದಂಥದ್ದು ಮುಂಗಾರು ನಮಗೆ 4 ಅಥವಾ June 4 ರಿಂದ 6 ತಾರೀಕಿನೊಳಗಡೆ ಬರುತ್ತೆ ಅಂತ ಹೇಳಿದರು. ಆದರೆ ಮುಂಗಾರು ಬರಲೇ ಇಲ್ಲ ಅನ್ನೋ ಕಾರಣಕ್ಕೆ ಬಹಳಷ್ಟು ಜನಕ್ಕೆ ಬೇಸರ ಆಗಿತ್ತು, ಭಯಭೀತರು ಕೂಡ ಆಗಿದ್ರು, ಸಾಕಷ್ಟು ಪೂಜೆ ಪುನಸ್ಕಾರಗಳನ್ನ ಕೂಡ ಮಾಡಿದರು. ಆದರೆ ಇವತ್ತು ಮುಂಗಾರು ಒಂದು ರೀತಿ ಸಂಪೂರ್ಣವಾಗಿ ಕಾಲಿಟ್ಟಂತೆ ಇದೆ. ಮುಂಗಾರಿನ ವಾತಾವರಣ ಕಾಣಿಸ್ತಾ ಇದೆ ಕೂಡ ಬೆಂಗಳೂರಿನಲ್ಲಿ. ಸೊ ಹಾಗಾಗಿ ಕೆಲವರಿಗೆ ಮಳೆ ಬಂತಲ್ಲ ಅಂತ
ಸಂತೋಷವೂ ಕೂಡ ಇದೆ. ಇನ್ನೊಂದು ಕಡೆ ಮಳೆ ಬೆಳ್ಳಂ ಬೆಳಗ್ಗೆ ಮಳೆ ಏನಪ್ಪ ಹೀಗೆ ಹಿಡ್ಕೊಂತಲ್ಲ, ಯಾವ ರೀತಿಯಾಗಿ ಕೆಲಸ ಕಾರ್ಯಗಳಿಗೆ ಹೋಗ್ಬೋದು ಅನ್ನುವಂತಹ ಆತಂಕ ಕೂಡ ಇದೆ. ಆದರೆ ಮುಂಗಾರು ಎಂಟ್ರಿ ಆಗಿರೋದಂತೂ ಬಹಳನೇ ಖುಷಿ ತಂದಿದೆ. ಎಂಟ್ರಿ ಆಗಿರುವ ಮುಂಗಾರು ಬಹಳ ಒಳ್ಳೆಯ ಪ್ರಮಾಣದಲ್ಲೇ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಬೆಳಗಿನಿಂದ ಒಂದೇ ಒಂದು ಕ್ಷಣವು ಬಿಟ್ಟು ಬಿಡದ ರೀತಿಯಲ್ಲಿ ಮುಂಗಾರಿನ ಒಂದು ಆರ್ಭಟ ಬೆಂಗಳೂರಿನಲ್ಲಿ ಗೋಚರವಾಗ್ತಾ ಇರತಕ್ಕಂಥದ್ದು. ಶ್ವೇತಾ, ಎಸ್, ಥ್ಯಾಂಕ್ ಯು ರಕ್ಷಾ, ನಿಮ್ಮೆಲ್ಲ ಡೀಟೇಲ್ಸ್ಗೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.